ಬಾಲಕಿಯ ಮೇಲೆ ಬಲಾತ್ಕಾರ ಆರೋಪಿಗೆ 20 ವರ್ಷ ಕಠಿಣ ಶಿಕ್ಷೆ ಮತ್ತು 50,000 ರೂಪಾಯಿ ದಂಡ ವಿಧಿಸಿದ ನ್ಯಾಯಾಲಯ ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಇಂಡಿ ಪೊಲೀಸ್ ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯದಲ್ಲಿ ಡಿವೈಎಸ್ಪಿ ಶ್ರೀಧರ್ ದೊಡ್ಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಆಳೂರ ಗ್ರಾಮದ ಸರಹದ್ದಿನಲ್ಲಿ ದಿನಾಂಕ 9/3/2019 11 ವರ್ಷದ ಅಪ್ರಾಪ್ತ ಬಾಲಕಿಯನ್ನು ಆರೋಪಿತನಾದ ರಾವುತಪ್ಪ ತಂದೆ ವಿಠೋಬಾ ಕಾಂಬ್ಳೆ ವಯಸ್ಸು 23 ಈತನು ಆ ಬಾಲಕಿಯನ್ನು ಪುಸ್ಲಾಯಿಸಿ ಹಣದ ಆಸೆ ತೋರಿಸಿ ಸಲುಗೆ ಬೆಳೆಸಿ ಯಾರೂ ಇಲ್ಲದ ಸಮಯ ಸಾಧಿಸಿ ಬಾಲಕಿಯನ್ನು ಅತ್ಯಾಚಾರ ಮಾಡಿದ್ದು ಫಿರ್ಯಾದಿದಾರರ ದೂರಿನನ್ವಯ ಇಂಡಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪ್ರಕರಣದ ಸಂಪೂರ್ಣ ಮಾಹಿತಿ ತನಿಖೆ ಮಾಡಿ ಆರೋಪ್ಯ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ತನಿಖೆಯ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಶ್ರೀಮತಿ ಸವಿತಾ ಕುಮಾರಿ ಮಾನಿ, 2ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ವಿಜಾಪುರ ಮಾನ್ಯ ನ್ಯಾಯಾಲಯವು ದಿನಾಂಕ 21/12/2021 ಆರೋಪಿಗೆ 20 ವರ್ಷ ಕಠಿಣ ಜೈಲು ಶಿಕ್ಷೆ ಮತ್ತು 50,000 ರೂಪಾಯಿಗಳ ದಂಡ ವಿಧಿಸಿದೆ ಎಂದು ಹೇಳಿದರು. ಈ ದಿನ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾರೋ ಒಂದು ಉದ್ದೇಶ ಏನಂದರೆ, ನಿನ್ನೆ ನಮ್ಮಲ್ಲಿ ಒಂದು ಪ್ರಕರಣ ಸಜ್ಜೆ ಆಗಿದೆ, ಅಂದರೆ ಕನ್ವಿಕ್ಷನ್ ಆಗಿದೆ ಕೋರ್ಟ್ನಲ್ಲಿ. ಬಿಜಾಪುರ ಒಂದು ಸೆಷನ್ಸ್ ನ್ಯಾಯಾಲಯದಲ್ಲಿ ನಮ್ಮ ಇಂಡಿಗೆ ಒಂದು ಗ್ರಾಮೀಣ ಪೊಲೀಸ್ ಠಾಣೆಯ ಒಂದು ರೇಪ್ ಕೇಸ್ ಸಜ್ಜೆ ಆಗಿದೆ. ಈ ಕೇಸಿಂದು ಏನು ಉದ್ದೇಶ ಅಂದರೆ, 2019 ಅಂದರೆ 9/3/2019 ಈ ಕೇಸ್ ವರದಿಯಾಗಿತ್ತು ಆಳೂರು ಗ್ರಾಮದಿಂದ. ಆಳೂರಿನಲ್ಲಿ ನಮ್ಮ ಗ್ರಾಮೀಣ ಒಂದು ಪೊಲೀಸ್ ಸ್ಟೇಷನ್ಗೆ ಬರ್ತದೆ, ಅಲ್ಲಿ ಒಬ್ಬ ವ್ಯಕ್ತಿ ರಾವುತಪ್ಪ ವಿಠೋಬ ಕಾಂಬ್ಳೆ ಅಂತಂದು 23 ವರ್ಷದ ಒಬ್ಬ ವ್ಯಕ್ತಿ ಅಲ್ಲಿ ಒಂದು 11 ವರ್ಷದ ಮಗುಗೆ ಹುಡುಗಿಗೆ ಬಲಾತ್ಕಾರ ಅತ್ಯಾಚಾರ ಮಾಡಿದ. ಆ ಕೇಸು ಒಂದು ನ್ಯಾಯಾಲಯದಲ್ಲಿ ಬಿಜಾಪುರ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿತ್ತು. ನಿನ್ನೆ ಅದು ಸಜೆ ಆಗಿದೆ. ಅಂದರೆ ಆ ಒಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು